ರಾಜ್ಯ ಪ್ರವಾಸ ಕೈಗೊಂಡ ಬಿಜೆಪಿ ಚಾಣಕ್ಯ ಅಮಿತ್ ಶಾ ಬಂಡಾಯ ಶಮನಕ್ಕೆ ಮದ್ದೆರೆದಿದ್ದಾರೆ. ಅಮಿತ್ ಶಾ ರಾಜ್ಯ ಭೇಟಿ ಬೆನ್ನಲ್ಲೇ ಬಂಡಾಯ ಶಮನವಾಗಿದೆ. ಎಸ್ಆರ್ ವಿಶ್ವನಾಥ್ ಮನೆಗೆ ಭೇಟಿ ನೀಡಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಮಗನಿಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಬೇಸರ ಹೊರಹಾಕಿದ್ರು ವಿಶ್ವನಾಥ್. ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಅವರು ಇದೀಗ ಎಸ್ಆರ್ ವಿಶ್ವನಾಥ್ ಮನೆಗೆ ಭೇಟಿ ನೀಡಿ ಮಾತುಕತೆಯನ್ನ ನಡೆಸಿದ್ದಾರೆ. ನಿನ್ನೆಯಷ್ಟೇ ಅಮಿತ್ ಶಾ ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ರು. ಆ ಬೆನ್ನಲೆಯಲ್ಲಿ ಬಂಡಾಯ ಶಮನವಾಗಿರುವಂತದ್ದು. ಎಸ್ಆರ್ ವಿಶ್ವನಾಥ್ ಮನೆಗೆ ಭೇಟಿ ನೀಡಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಮಗನಿಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಎಸ್ಆರ್ ವಿಶ್ವನಾಥ್ ಬೇಸರವನ್ನ ಹೊರಹಾಕಿದ್ರು. ತದನಂತರದಲ್ಲಿ ಸುಧಾಕರ್ ಅವರಿಗೆ ಸಪೋರ್ಟ್ ನೀಡೋದಿಲ್ಲ ಅನ್ನೋದನ್ನ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟ ಬೆನ್ನಲ್ಲೇ ಇದೀಗ ಬಹುತೇಕವಾಗಿ ಬಂಡಾಯ ನಾಯಕರ ಸಿಟ್ಟು ಶಮನವಾಗಿದೆ ಅಂತ ಹೇಳ್ಬೋದು. ಇದೀಗ ಎಸ್ಆರ್ ವಿಶ್ವನಾಥ್ ಮನೆಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಭೇಟಿಯನ್ನ ಕೊಟ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಈ ಒಂದು ಸಂಧಾನ ಸಭೆಯಲ್ಲಿ ರಾಧಾಮೋಹನ್ ದಾಸ್ ಕೂಡ ಹಾಜರಿದ್ರು. ವಿಶ್ವನಾಥ್ ಜೊತೆ ಉಪಹಾರ ಸೇವಿಸಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಸುಧಾಕರ್ ಅವರ ವಿರುದ್ಧ ಬಹಿರಂಗವಾಗಿ ಎಸ್ಆರ್ ವಿಶ್ವನಾಥ್ ಇತ್ತೀಚೆಗೆ ಆಕ್ರೋಶವನ್ನು ಹೊರಹಾಕಿದ್ರು. ಹಾಗೆ ಸುಧಾಕರ್ ಅವರು ಭೇಟಿಗೆ ತೆರಳಿದಂಥ ಸಂದರ್ಭದಲ್ಲಿ ಎಸ್ಆರ್ ವಿಶ್ವನಾಥ್ ಅವರು ಅವರಿಗೆ ಭೇಟಿ ಕೂಡ ಮಾಡಿರಲಿಲ್ಲ. ಆದರೆ ಇವತ್ತು ಅಮಿತ್ ಶಾ ಅವರು ಭೇಟಿ ಕೊಟ್ಟ ಬೆನ್ನಲೆಯಲ್ಲಿ ಇದೀಗ ಅವರ ಬಂಡಾಯ ಶಮನವಾಗಿದೆ. ಹಾಗೆ ಜೊತೆಗೆ ಸುಧಾಕರ್ ಅವರಿಗೆ ಸಪೋರ್ಟ್ ನೀಡೋದಾಗಿಯೂ ಕೂಡ ಎಸ್ಆರ್ ವಿಶ್ವನಾಥ್ ಹೇಳಿದ್ದಾರೆ. ಎಲ್ಲ ಅಂಕದಲ್ಲೇ ತೊಡಗಿಸ್ಕೊಂಡು ಹೆಚ್ಚಾಗಿ ನಾನು ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಅತಿ ಹೆಚ್ಚು ಮತಗಳನ್ನು ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ ಅವರ ವಿಶ್ವಾಸಕ್ಕೆ ಎಂದೂ ಕೂಡ ಧಕ್ಕೆ ತರುವಂಥ ಕೆಲಸ ನಾನು ಮಾಡೋದಿಲ್ಲ. ಹಾಗಾಗಿ ಅವರ ಕಾರ್ಯಕರ್ತರು ಅವರ ಮುಖಂಡರು ನಮ್ಮ ಯಲಹಂಕ ನಮ್ಮ ಪಕ್ಷ ಚುನಾವ್ ಕಿ ತಯಾರಿ ಹೋಗಿ ಹಮೇ ಚಿಕ್ಕಬಳ್ಳಾಪುರ ಹಮ್ 28 ಸೀಟೆ ಸಾರಿ ಜೀತೆಂಗೆ ಉಸ್ಮೆ ಸೇ ಭಿ ಚಿಕ್ಕಬಳ್ಳಾಪುರ ಸಬ್ಸೆ ಬಡಿ ಮಾರ್ಜಿನ್ ಸೇ ಜೀತೆಂಗೆ ಐತಿಹಾಸಿಕ. ಈ ರಾಜ್ಯದಲ್ಲಿ ಒಂದು ರೀತಿ ನರೇಂದ್ರ ಮೋದಿಯವರ ಪರವಾದಂಥ ಅಲೆಯನ್ನು ಯಾರೂ ತಳ್ಳಾಕಕ್ಕೆ ಆಗೋದಿಲ್ಲ. ವಿಶೇಷವಾಗಿ ಬೆಂಗಳೂರು ಸುತ್ತಮುತ್ತಲ ಇರುವಂಥ ಎಲ್ಲ ಕ್ಷೇತ್ರಗಳಲ್ಲಿ ಅಸಮಾಧಾನ ಅನ್ನೋ ಪ್ರಶ್ನೆ ಬರುವುದಿಲ್ಲ. ಎಲ್ಲರೂ ಸಂತೋಷವಾಗಿ ಕೆಲಸ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಎಲ್ಲ ಕ್ಷೇತ್ರಗಳನ್ನು ಕೋಲಾರ ಹಾದಿಯಾಗಿ ನಾವು ಇವತ್ತು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ಎಲ್ಲ ಭಾಗದಲ್ಲಿ ನಾವು 100ಕ್ಕೆ 100 ಪಾಲು ಈ ಸೀಟುಗಳನ್ನು ಗೆಲ್ತೇವೆ. ಬೇರೆ ವಿಚಾರಗಳು ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಪ್ರಜಾ ಟಿವಿ ಕನ್ನಡ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡಿ.